ಸೊಂಟ ನೋವು ಬಂದಿದ್ದಷ್ಟೇ. ಇವಾಗ ನಡಿಯೋಕ್ಕೆ ಆಗ್ತಾ ಇಲ್ಲ. ಅವ್ರು ಇದ್ಕೊಂಡು ತಡಿಯಲ್ಲ, ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಕೊಡೋದೇ ಇಲ್ಲ. ಅಲ್ಲಿ ಮಾತ್ರೆ ತಿಂತಾ ಇದ್ರೆ ಜೋಮ್ ಬಂದ್ ಕಾಲು. ಜೋಮ್ ಬಂದ್ಮೇಲೆ ಮುಳೆ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ವಿ. ಅವರು ಸ್ಕ್ಯಾನಿಂಗ್ ಕಳಿಸಿದ್ರು. ಸ್ಕ್ಯಾನಿಂಗ್ ನೋಡ್ಬಿಟ್ಟು ಆಮೇಲೆ ಈ ಕಡೆ ನಮ್ಮ ತಮ್ಮ ಫೇಸ್ಬುಕ್ ನೋಡ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದ್ವಿ. ನಮಸ್ತೆ. ಶ್ರೀನಿವಾಸ್, ಕೋಲಾರ ಪಕ್ಕದಲ್ಲಿ ಬೆಣ್ಣಂಗೂರು. ನಮ್ಮ ತಾಯಿ ಲಕ್ಷ್ಮಮ್ಮ 79. 2 ತಿಂಗಳ ಮೊದಲಲ್ಲಿ ಹಾಸ್ಪಿಟ್ಲಲ್ಲಿ ಕೋಲಾರಲ್ಲಿ ತೋರಿಸಿದ್ವಿ. ಅಲ್ಲಿ ಇಲ್ಲಿ ತೋರಿಸಿದ್ವಿ 2-3 ಜಾಗದಲ್ಲೇ. ಸ್ವಲ್ಪ ಮೇಲಿತ್ತು, ಹಂಗೆ ಇದ್ದೋದ್ವಿ. ಸ್ವಲ್ಪ ಜಾಸ್ತಿ ಆಯಿತು, ಬೇರೆ ಕಡೆ ಹೋಗಿದ್ವಿ. ಅಲ್ಲಿ ಮಾತ್ರೆ ತಿಂತಾ ಇದ್ರೆ ಜೋಮ್ ಬಂದ್ ಕಾಲು. ಆಮೇಲೆ ನಮ್ಮ ಕೋಲಾರಲ್ಲಿ ಮುಳ್ಳೆ ಡಾಕ್ಟರ್ ಹತ್ರ ಹೋಗಿದ್ವಿ. ಅವರು ಸ್ಕ್ಯಾನಿಂಗ್ ಜಯನಗರಗೆ ಕಳಿಸಿದ್ರು. ಆಮೇಲೆ ಇದಕ್ಕೆ ಅಲ್ಲಿ ಪೇಷಂಟ್ ನೋಡ್ಬಿಟ್ಟು ಇದು ಆಪರೇಷನ್ ಮಾಡೋಕ್ಕಾಗಲ್ಲ, ಸೊಂಟ ನೋವು ಬಂದಿದ್ದಷ್ಟೇ. ಇವಾಗ ನಡಿಯೋಕ್ಕೆ ಆಗ್ತಾ ಇಲ್ಲ. ಜೋಮ್ ಬಂದ್ಮೇಲೆ ಮುಳೆ ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ವಿ. ಅವರು ಸ್ಕ್ಯಾನಿಂಗ್ ಕಳಿಸಿದ್ರು. ಸ್ಕ್ಯಾನಿಂಗ್ ನೋಡ್ಬಿಟ್ಟು ಆಮೇಲೆ ಈ ಕಡೆ ಅಲ್ಲಿ ಹೋದ್ಮೇಲೆ ನಮಗೆ ಈ ತರ ಸ್ಪ್ರೆಡ್ ಆಗೈತೆ, ತರ ಮೂಳೆ ತಂದು ನರಕ್ಕೆ ಜೈಂಟ್ ಆಗ್ಬಿಟ್ಟೈತೆ ಇಂತ ಹೆಸರಿಕ್ಕಿದ್ರ ಮೇಲೆ. ಏನ್ ಮಾತ್ರೆನೂ ಕೊಡ್ಲಿಲ್ಲ ಅಲ್ಲಿ. ನಾವೇ ನೋವಾಗ್ತಾ ಇತ್ತು, ಅದಕ್ಕೆ ಬಲಂತ ಮಾಡಿ ಒಂದೇ ಒಂದು ಮಾತ್ರೆ, ನೋವು ಮಾತ್ರೆ ಕೊಡ್ಸಿದ್ವಿ. ನಮ್ಮ ತಮ್ಮ ಫೇಸ್ಬುಕ್ ನೋಡ್ಬಿಟ್ಟು ಆಮೇಲೆ ಇಲ್ಲಿಗೆ ಬಂದ್ವಿ. ನಾವೇನೆಲ್ಲ ಕೊಡೋಕೆ ರೆಡಿ, ಅಮೌಂಟ್ ಎಲ್ಲ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಅವ್ರು ಇದ್ಕೊಂಡು ತಡಿಯಲ್ಲ, ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಕೊಡೋದೇ ಇಲ್ಲ, ಬೇಡ ಅಂದ್ಬಿಟ್ಟು ಯಾಕೆ ಸುಮ್ಮನೆ ಇದ್ದೋಗ್ಲಿ, ಎಷ್ಟು ದಿವಸ ಇರ್ಲಿ, ಆಮೇಲೆ ಏನೋ ಇದು ಮಾಡೋಕ್ಕಾಗ್ತದೆ, ಇನ್ಯಾಕೆ ಸುಮ್ಮನೆ. ಊಟ ತಿಂಡಿ ಎಲ್ಲ ಕ್ಲೀನಾಗಿ ಐತೆ, ಏನು ತೊಂದರೆ ಏನಿಲ್ಲ. ಈ 3 ದಿವಸದಿಂದ ಸ್ವಲ್ಪ ಊಟ ಕಡಿಮೆ ಮಾಡಿ, ಅದೇ ಸೊಂಟ ನಿಂತ್ಕೊಳ್ಳೋಕೆ ಏನು ಇಲ್ಲ. 20 ದಿವಸ ಆಯ್ತು. ಅದೇ ಹೇಳಿದ್ವಿ, ಈ ಥರ ಅಲ್ಲೆಲ್ಲ ಸ್ಪ್ರೆಡ್ ಆಗೈತೆ. ಆ ಸ್ಪ್ರೆಡ್ ಆಗ್ದಿರ ನಾವು ಮಾತ್ರೆ ಕೊಡ್ತೀವಿ, 2 ದಿವಸ ಕಂಟ್ರೋಲಲ್ಲಿ ಇರ್ತದ.